ಸಬ್ಸ್ಕ್ರೈಬ್ ಮಾಡಿ ಟೆಕ್ನಿಕಲ್ ಥೆರಪಿ ಚಾನಲನ್ನು, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋ ನೋಡಲು. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಟೆಕ್ನಿಕಲ್ ಥೆರಪಿ. ಹಲೋ ಫ್ರೆಂಡ್ಸ್, ನಾವು ಇವತ್ತು FND 2.1 ಸ್ಪೀಕರ್ 203 ಮಾಡಲ್. ಇದನ್ನು ನಾವು ಫ್ಲಿಪ್ಕಾರ್ಟಿಂದ 900 ರೂಪೀಸ್ಗೆ ತೊಗೊಂಡಿದ್ದೇವೆ. ಅಲ್ಲದೆ ಇದು ಚೀಪ್ ಆ್ಯಂಡ್ ಬೆಸ್ಟ್ ಸ್ಪೀಕರ್ ಆಗಿದ್ದು, ಇದನ್ನು ನಾವು ಕ್ವಿಕ್ ಅನ್ಬಾಕ್ಸಿಂಗ್ ಮಾಡೋಣ ಮತ್ತು ಸೌಂಡ್ ಟೆಸ್ಟ್ ಮಾಡೋಣ. ಇದು ಆಡಿಯೋ ಔಟ್ಪುಟ್ಟು, ಇದು ಬೇಸ್ ವ್ಯಾಲ್ಯೂಮು, ಇದು ಆಫ್ ಆ್ಯಂಡ್ ಆನ್ ಬಟನು, ಇದು ಪವರ್ ಕೇಬಲು, ಇದು ಸ್ಪೀಕರ್ ಔಟ್ಪುಟ್. ಬನ್ನಿ ಫ್ರೆಂಡ್ಸ್, ಇದನ್ನು ಕನೆಕ್ಟ್ ಮಾಡೋಣ. ನೀವು ಈಗ ಇದರ ಸೌಂಡ್ ಕ್ವಾಲಿಟಿ ನೋಡಬಹುದು. ನಮ್ಮೂರ ಕಾಯೋದವರೆಗೆ ಕಣ್ಣೀರ ಒರೆಸೋ ಪ್ರಭುವೇ, ನನ್ ಪ್ರಾಣ ಯಾಕೆ ತಿಂತ್ಯ? ಹೋಗ್ಲಾ ಹಿಂದೆ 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 ಹೋಗು, ಮಕ್ಕಳು ಹಿಂದೆ ಹೋಗು, ಕಣ್ಣು ಹೊಡೆದು ಹಾಕು ಸಿಕ್ಕುತ್ತಾ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ಕಮೆಂಟ್ ಮಾಡಿ.